ತನು ಮನ ಇದರಿಂದ ದೇಶ ಉಳಿಬೇಕು ಅಂತ ಮೋದಿಯವರು ಪ್ರಯತ್ನ ಪಡ್ತಾವ್ರೆ, ಅವರಿಗೆ ನಮ್ಮ ಬೆಂಬಲ ಸುತ್ತಿಸೋದ್ರಿಂದ ಒಳ್ಳೇದಾಗತ್ತೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮುಂದಕ್ಕೂ ಅವರೇನೆ, ದುರಾಸೆಗೆ ಪುಕ್ಸಟ್ಟೆಗೆ ಆ ಬಗ್ಗೆ ಈ ಬಗ್ಗೆ ಯಾವ ಬಗ್ಗೆನೂ ಕೊಡೋದಿಲ್ಲ. ಯಾವ ನಮ್ಮ ತೆರಿಗೆ ದುಡ್ಡು ಹಾಳು ಮಾಡ್ತಾ ಇದ್ದಾರೆ, ವ್ಯಕ್ತಿ ನೋಡಿ ನೀವು ಓಟ್ ಕೊಡಿ. ಕಂಡಕ್ಟರ್ಗಳಿಗೆ ಸ್ಯಾಲ್ರಿ ಇಲ್ಲ ಸರಿಯಾಗಿ, ಡಿಪಾರ್ಟ್ಮೆಂಟ್ಗಳಿಗೆ ಸ್ಯಾಲ್ರಿ ಇಲ್ಲ ಸರಿಯಾಗಿ, ಒಂದು ಓಟಕ್ಕೋಸ್ಕರ ಈ ರಾಜ್ಯನ ಅನಾಹುತಕ್ಕೆ ತೊಗೊಂಡೋಗಿ ತಳ್ಳಬಾರ್ದು. ನಿಮಗೆ ನಾಚಿಕೆ ಮಾನ ಮರ್ಯಾದಿದ್ದರೆ ಹಸಿರು ಕಾರ್ಡನ್ನು ಹಿಡಿದು ಹಾಕಿ ಬಡವ್ರು ಕೊಡಿ. 10 ತಿಂಗಳಾಯ್ತು ಕಾಂಗ್ರೆಸ್ ಸರ್ಕಾರ ಬಂದು ಯಾವುದೇ ರಸ್ತೆ ಆಗ್ಬೋದು, ಇಲ್ಲಿ ಕುಡಿಯೋ ನೀರಿಗೆ ಆಗಲಿ ಏನೂ ಮಾಡಿಲ್ಲ. ನಾಳೆ ಎಲೆಕ್ಷನ್ ಇದೆ ಅಲ್ವಾ, ಅವರು ದುಡ್ಡು ಕೊಡ್ತಾರೆ ಅಂತ ಓಟ್ ಹಾಕ್ತೀರಾ, ಅಥವಾ ಅವ್ರ ಹತ್ರ ದುಡ್ಡಿದೆ ಅಂತ ಓಟ್ ಹಾಕ್ತೀರಾ? ಪಕ್ಷ ನೋಡಿ ಓಟ್ ಹಾಕ್ತೀರಾ, ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ, ಅಭಿವೃದ್ಧಿ ನೋಡಿ ಓಟ್ ಹಾಕ್ತೀರಾ ಅಂತ? ಅಭಿವೃದ್ಧಿ, ಪಕ್ಷ, ವ್ಯಕ್ತಿ, ಈ ಮೂರು ನೋಡಿ ಓಟ್ ಹಾಕೋದು ನಾವು. ನಿಮ್ಗೆ ಆ ಥರ ವ್ಯಕ್ತಿ ಸಿಕ್ಕಿದಾರ ಅಂತ? ದೇಶಕ್ಕೆ ಅಂಥ ವ್ಯಕ್ತಿ ಮುಂದಕ್ಕೂ ಅವರೇ ಬರ್ತಾರೆ, ಈಗ ಇರೋರೇ ಮುಂದಕ್ಕೂ ಅವರೇ ಬರ್ತಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮುಂದಕ್ಕೂ ಅವರೇನೆ. ಎಷ್ಟು ಕಾನ್ಫಿಡೆನ್ಸ್ ಯಾಕೆ ನಿಮಗೆ? ದೇಶ ಇಂಪ್ರೂವ್ ಆಗಿದೆ, ಎಲ್ಲ ಕಡೆಯೂ ಭಾರತ ದೇಶ ಪರಿಚಯ ಮಾಡಿದ್ದಾರೆ. 70 ವರ್ಷದಿಂದ ನಾನು, 65 ವರ್ಷ ನಮಗೂ ವಯಸ್ಸು, 55 ವರ್ಷ ನಮಗೂ ಸರ್ವಿಸ್ ಆಗಿದೆ. ದೇಶಕ್ಕೆ ಸಮರ್ಥ ನಾಯಕ ಇಂಥ ವ್ಯಕ್ತಿ ನೀವು ಸಿಗೋದಿಲ್ಲ. ಆದರೆ ನಮ್ಮ ರಾಜ್ಯದಲ್ಲಿ ಬೇರೆನೇ ಪಕ್ಷ ಇದೆ ಅಲ್ವಾ? ಇದ್ರ ಬಗ್ಗೆ ಹೇಳಬೇಕಂದ್ರೆ ತುಂಬ ಕಮೆಂಟ್ ಮಾಡಿಬಿಡ್ತೀನಿ. ತನ್ನ ಸ್ವಾರ್ಥಕ್ಕೆ ರಾಜ್ಯನೇ ಬಲಿ ಕೊಟ್ಟ. ಪುಕ್ಸಟ್ಟೆ ಯಾರ ದುಡ್ಡು? ನಮ್ಮ ದುಡ್ಡು, ನಮ್ಮ ತೆರಿಗೆ ದುಡ್ಡು. ಕಂಡಕ್ಟರ್ಗಳಿಗೆ ಸ್ಯಾಲ್ರಿ ಇಲ್ಲ ಸರಿಯಾಗಿ, ಡಿಪಾರ್ಟ್ಮೆಂಟ್ಗಳಿಗೆ ಸ್ಯಾಲ್ರಿ ಇಲ್ಲ ಸರಿಯಾಗಿ, ಒಂದು ಓಟಕ್ಕೋಸ್ಕರ ಈ ರಾಜ್ಯನ ಅನಾಹುತಕ್ಕೆ ತೊಗೊಂಡೋಗಿ ತಳ್ಳಬಾರ್ದು. ಇವರು ಯಾವಾಗ ಬಂದ್ರೂ ರಾಜ್ಯ ಬರ್ಬತ್ತೆ, ಯಾರೋ ಕಾಂಗ್ರೆಸ್ನವರು. ನಿಮ್ಮನ್ನ ಕೇಳಿದ್ರು ಪುಕ್ಸಟ್ಟೆ ಕೊಡಿ ಅಂತ ಯಾರಾದರು? ಬಸ್ಸಿನಲ್ಲಿ ಕಂಡಕ್ಟರ್ ಮೇಲೆ ಡ್ರೈವರ್ ಮೇಲೆ ಜಗಳ ಮಾಡ್ತಾರೆ ನೋಡಿದ್ದೀವಿ. ನಾನೇ ಎಷ್ಟೋ ಕಡೆ ಸಾಲ್ವ್ ಮಾಡಿದ್ದೀನಿ. ಮೊನ್ನೆ ಕಂಡಕ್ಟರ್ಗೆ ಆಧಾರ್ ಕಾರ್ಡ್ದು ID ತೋರಿಸಂಬಂದಿತ್ತಪ್ಪ, 369 ಬನ್ನೇರುಘಟ್ಟ ರೋಡಲ್ಲಿ ಹೊಡೆದಿರೋದು, ಕಂಡಕ್ಟ್ರಿಗೆ ಕಪಾಲ್ ಕೊಡ್ದಿರೋದು. ಇದು ನಿಮಗೆ ಸರಿ ಅನ್ಸುತ್ತಾ ನಿಮಗೆ ಸರ್ಕಾರ ನಡೆಸೋರಿಗೆ? ಯಾಕೆ ನೀವು ಅವನ್ನ ಸಸ್ಪೆಂಡ್ ಮಾಡಿದ್ರಿ? ನೀವು ಆಧಾರ್ ಕಾರ್ಡ್ ಕೇಳಿತ್ತಪ್ಪ ಅವರು, ತಪ್ಪಲ್ಲ ನೀವು ಸಸ್ಪೆಂಡ್ ಮಾಡಿರೋದು ಅಲ್ವಾ? ಪುನಃ ಅವ್ರ ಮೇಲೆ FIR. ದಿನ ಬೆಳಿಗ್ಗೆ ನಾವು ಕಂಡಕ್ಟರ್ ಡ್ರೈವರ್ಗಳಿಗೆ ಬಸ್ಸಲ್ಲಿ ಹೆಂಗಸರು ಕೊಡೋ ಕಿರುಕುಳ ನಾವು ನೋಡ್ತಾ ಇದ್ದೀವಿ. ಸುಮಾರು ಕಡೆ ನಾನೇ ಸಾಲ್ವ್ ಮಾಡಿದ್ದೀನಿ, ರೂಟ್ ನಂಬರು ಹೇಳ್ತೀನಿ. ಬೇಡ, ಇಂಥ ರಾಜ್ಯಕ್ಕೆ ಸುಭಿಕ್ಷವಾದ ರಾಜ್ಯ ನಮ್ಮದು, ಯಾರ ಹತ್ರ ಚಾಚುವಂಗಿಲ್ಲ. ಸುಮ್ಮನೆ ಟ್ಯಾಕ್ಸ್ ಕೊಡೋದಿಲ್ಲ, ನಾವು ಕಟ್ಟಿದ್ರೆ ಕೊಡೋದಿಲ್ಲ, ಎಲ್ಲನೂ ಕೊಟ್ಟಿದ್ದಾರೆ. ಇಲ್ಲಿ ಪುಕ್ಸಟ್ಟೆ ಕೊಡೋದು ಹೋಗ್ತಾ ಇದೆ. ಇನ್ನು ರಾಜ್ಯ ಮುಂದುವರಿಯದಂಗಿದೆ. ಕೊಡಿ, ವಿದ್ಯುತ್ ಕೊಡಿ, ವಯಸ್ಸಾದವ್ರು ಕೊಡಿ. ಅದು ಬಿಟ್ಟುಬಿಟ್ಟು ನೀವು ದುಡಿಯೋ ಮಕ್ಕಳನ್ನ ತೊಗೊಂಡೋಗಿ ಸಮುದ್ರಕ್ಕೆ ಹತ್ತಂಗೆ ತೊಗೊಂಡೋಗ್ಬಿಟ್ಟು ಭಿಕ್ಷೆ ಬಿಟ್ಟು ಬೇಡ ಕಳಿಸ್ಬೇಕಾಗುತ್ತೆ ರಾಜ್ಯದ ಜನನ ಇನ್ನು ಮುಂದೆ. ಇನ್ನೇನು ನಾವು ಹೇಳಬೇಕು? ಬೇಡ, ದಯವಿಟ್ಟು ಸಾರ್ವಜನಿಕ ಕೈ ಮುಗಿದು ಕೇಳ್ತೀವಿ, ಇಂಥ ಸರ್ಕಾರನ ತರಬೇಡ್ರಿ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯ ಹಾಳಾಗಿ ಹೋಗ್ತದೆ. ಕೊಡಿ, ಒಂದು ಕಿಡ್ನಿ ಫೇಲ್ಯೂರ್ ಆದರೆ 10 ಲಕ್ಷ ಬೇಕು. ಉದಾಹರಣೆ ನನ್ನ ಹೆಂಡತಿಗೇನೆ, ನಮ್ದು ಇವತ್ತು ಹಸಿರು ಕಾರ್ಡ್ ಇಲ್ಲ, ನಾವು ಮಾಡ್ತಾರೆ ಡ್ರೈವಿಂಗ್ ಕೆಲಸ ಯಾವುದೂ ಇಲ್ಲ. 23 ಲಕ್ಷ ಖರ್ಚು ಮಾಡಿದ್ದೀನಿ ನಾನು, ಯಾವ ಕಾರ್ಡು ನನ್ನ ಹತ್ರ ಇಲ್ಲ. ಅವತ್ತು APL ಕಾರ್ಡ್ ಮಾಡಿದ್ರು ಇಡೀ ಕರ್ನಾಟಕಕ್ಕೆಲ್ಲ 2001. ಇವತ್ತು ಬನ್ನಿ ನನ್ನ ಜೊತೆಲ್ಲಿ, ನನ್ನ ಹಣವಂತರ ಮನೆಯಲ್ಲಿ ಹಸಿರು ಕಾರ್ಡ್ ತೋರಿಸ್ತೀನಿ ನನ್ನ ಹತ್ರ ಹಣವಂತರ ಮನೆಗಳಲ್ಲಿ. ನಿಮಗೆ ನಾಚಿಕೆ ಮಾನ ಮರ್ಯಾದಿದ್ದರೆ ಹಸಿರು ಕಾರ್ಡನ್ನು ಹಿಡಿದು ಹಾಕಿ ಬಡವ್ರು ಕೊಡಿ. ಒಂದು ಕಿಡ್ನೂರು ಫೇಲ್ಯೂರ್ ಆದರೆ 10 ಲಕ್ಷ ಬೇಕು, ಹಾರ್ಟ್ ಹೋದರೆ 10 ಲಕ್ಷ ಬೇಕು. ಇದೇ BJS ನಾನೇ ಖರ್ಚು ಮಾಡಿದ್ದೀನಿ 23 ಲಕ್ಷ ನನ್ನ ಹೆಂಡತಿಗೆ. ನಮ್ದು ಯಾವ ಕಾರ್ಡು ಕೊಟ್ಟಿಲ್ಲ, ನಮ್ಗೆ ಸುಳ್ಳು ಹೇಳೋಕ್ಕೂ ಬರೋದಿಲ್ಲ. ನಾನು ಬೋಗಸ್ ಕಾರ್ಡ್ ತೊಗೊಂಬಂದು ನಾನು ಅದನ್ನ ತೋರಿಸ್ಬೇಕನ್ನೋ ಅವಶ್ಯಕತೆ ಇಲ್ಲ. ನಮಗೆ ಭಗವಂತ ಶಕ್ತಿ ಕೊಟ್ಟಿದೆ, ನಾವು ದುಡಿತೀವಿ, ನನ್ನ ಹೆಂಡತಿ ಮಕ್ಕಳು ನಾವು ಮಾಡ್ತೀವಿ. ದಯವಿಟ್ಟು ವ್ಯಕ್ತಿ, ದೇಶ ಹಿತ, ದೇಶನ ಮುನ್ನಡೆಸೋರಿಗೆ ಚಿಂತನೆ ಮಾಡಿ ದಯವಿಟ್ಟು ಓಟ್ ಹಾಕಿ. ದುರಾಸೆಗೆ ಪುಕ್ಸಟ್ಟೆಗೆ ಆ ಬಗ್ಗೆ ಈ ಬಗ್ಗೆ ಯಾವ ಬಗ್ಗೆನೂ ಕೊಡೋದಿಲ್ಲ. ಯಾವ ನಮ್ಮ ತೆರಿಗೆ ದುಡ್ಡು ಹಾಳು ಮಾಡ್ತಾ ಇದ್ದಾರೆ, ವ್ಯಕ್ತಿ ನೋಡಿ ನೀವು ಓಟ್ ಕೊಡಿ. ನಿಮಗೆ ಗೊತ್ತಿದೆ, ಸಾರ್ವಜನಿಕ ಗೊತ್ತಿದೆ, ಇವತ್ತು ನಮ್ಮ ದೇಶ ಯಾವ ಮಟ್ಟಕ್ಕೆ ತೊಗೊಂಡೋಗಿದ್ದಾರೆ, ಯಾವ ಮಟ್ಟದಲ್ಲಿದೆ, ಹೆಂಗಿದೆ ಅಂತ. ನಾನು ವಿದ್ಯಾವಂತನೇ, ಬರೀ 8ನೇ ಕ್ಲಾಸ್ ನಾನು ಓದಿರೋದು. ನಾನೇ ತಿಳ್ಕೊಂಡಿರುವಾಗ ನೀವು ವಿದ್ಯಾವಂತರು ಭಾಳ ತಿಳ್ಕೊಂಡಿದ್ದೀರಾ, ನೀವು ತುಂಬ ತಿಳ್ಕೊಂಡಿದ್ದೀರಾ ವಿದ್ಯಾವಂತರು. ಬೇಡಿ, ದೇಶನ ಮುನ್ನಡೆಸಿದಂಥ ವ್ಯಕ್ತಿಗೆ ನೀವು ಓಟ್ ಕೊಡಿ.
ನಾವು ಆ ಪಕ್ಷ ಈ ಪಕ್ಷ ಅಂತ ಹೇಳಕ್ ಹೋಗೋದಿಲ್ಲ. ಕಣ್ಣಿಗೆ ಕಾಣ್ತಾ ಇದೆ ನಮಗೆ, ಎತ್ತು ನೋಡಿ ಓಟ್ ಕೊಡಿ ಸರ್. ನಾಳೆ ಎಲೆಕ್ಷನ್ ಇದೆ ಅಲ್ವಾ, ಸೊ ಅವ್ರು ದುಡ್ಡು ಕೊಡೋದು ನೋಡಿ ಹಾಕ್ತೀರಾ, ಅಥವಾ ಅವ್ರ ದುಡ್ಡಿದೆ ಅಂತ ಹಾಕ್ತೀರಾ, ಅಭಿವೃದ್ಧಿ ನೋಡಿ ಹಾಕ್ತೀರಾ, ಅಥವಾ ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ ನಾಳೆ ಅಂತ? ನಾವು ಅಭಿವೃದ್ಧಿ ನೋಡಿನೇ ಹಾಕೋದು ಓಟು. ಯಾಕೆ ಅಂದರೆ ಇಲ್ಲಿ ನೋಡಿ, ಒಂದು 10 ತಿಂಗಳಾಯ್ತು ಕಾಂಗ್ರೆಸ್ ಸರ್ಕಾರ ಬಂದು ಯಾವುದೇ ರಸ್ತೆ ಆಗ್ಬೋದು, ಇಲ್ಲಿ ಕುಡಿಯೋ ನೀರಿಗೆ ಆಗಲಿ ಏನೂ ಮಾಡಿಲ್ಲ, ಬರೀ ಚಂಬು ತೋರಿಸ್ತಾರೆ. ಚಂಬು ತೋರಿಸೋದ್ರಲ್ಲಿ ಅರ್ಥ ಏನಿದೆ ಅಂತಂದರೆ, ನನಗೆ ತಿಳಿದ ಹಾಗೆ ಹಿಂದಿನ ಕಾಲದಲ್ಲಿ ನಮ್ಮ ಹಳ್ಳಿಗಳಲ್ಲಿ ಕಕ್ಕಸಿಗೆ ಹೋಗಬೇಕು ಅಂದರೆ ಚಂಬು ಹಿಡ್ಕೊಂಡು ಹೋಗ್ತಿದ್ರು. ಮೋದಿ ಸಾಹೇಬರು 10 ವರ್ಷದಿಂದ ಬಂದ ಮೇಲೆ ಎಲ್ಲರಿಗೂ ಕಕ್ಕಸ್ ಕಟ್ಟಿಸ್ಕೊಟ್ರು. ಈಗ ಮತ್ತೆ ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂತು ಅಂದರೆ ನಾವು ನಿಮಗೆ ಚಂಬು ಹಿಡ್ಕೊಂಡು ಕಕ್ಕಸ್ಗೆ ಹೋಗೋ ಥರ ಮಾಡ್ತೀನಿ ಅನ್ನೋ ಒಂದು ಸೂಚನೆ ಅಂತ ನಾನು ಹೇಳಬಲ್ಲೆ. ಹೌದು ಹೌದು ಸರ್, ಚಂಬು ಅವ್ರು ಕೊಡೋದೇ ಚಂಬು. ಏನು ಅಭಿವೃದ್ಧಿ ಮಾಡಿದ್ದಾರೆ ಹೇಳಿ? 10 ತಿಂಗಳಾಯ್ತು ಏನಾದರೂ ಒಂದು ಅಭಿವೃದ್ಧಿ ಕೆಲಸ ಆಗಿದ್ದಾ? ಹಾಂ, ಎಲ್ಲಾದರೂ ಒಂದು ಪ್ಯೂದು ಆಯಿತು ಅಂದರೆ ಸ್ವಾಮಿ ನಮಗೆ ಇದಿಲ್ಲ, ಬಡ್ಜೆಟ್ ಇಲ್ಲ, ನಾವು ಹಾಕೋಕ್ಕಾಗಲ್ಲ ಅಂತಾರೆ ಕೆ ಬಿ ಅವರು. ಕೊಳೆಯನವ್ರು ನೋಡಿದರೆ ಸಾರ್ ಬರ್ನರ್ ಇಲ್ಲ, ಇದಿಲ್ಲ, ವಾಲ್ವ್ ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ ಅಂತಾರೆ. ಯಾಕಾಯಿತು? ಎಲ್ಲ 5 ಗ್ಯಾರಂಟಿ ಫ್ರೀ ಕೊಟ್ಬಿಟ್ರು. ಅದು 5 ಗ್ಯಾರಂಟಿ ಫ್ರೀ ಅಂತ ತಿಳ್ಕೊಂಡಿದ್ದಾರೆ. 2,000 ರೂಪಾಯಿ ಎಂತಿ ಕೊಟ್ಬಿಟ್ಟವ್ರೆ. ಗಂಡ ಕುಡಿಯೋನಾಯ್ತು ಅಂದ್ರೆ 50 ರೂಪಾಯಿ ಏರಿಸ್ಬಿಟ್ರು. ದಿವ್ಸಕ್ಕೆ 50 ರೂಪಾಯಿ ಅಂದರೆ ತಿಂಗಳಿಗೆ ಎಷ್ಟಾಯಿತು? ಅಲ್ಲೇ 1,500 ರೂಪಾಯಿ ಆಗೋಯ್ತು, ಇದರಲ್ಲೇ ಬಂದುಬಿಡ್ತು. ಇನ್ನು ಇವನೇನು ಕೊಟ್ಟಿದ್ದು, ಇವರೇನು ಮಾಡಿದ್ದು ಹೇಳಿ. ಹಾಂ ಹೇಳಿ, ಇನ್ನೇನು ಕ್ವಶನ್ ಇದ್ರೆ ಹೇಳಿ. ಯಾವ ಪಕ್ಷ ಬಂದಾಗ ನೀವು ಯಾವುದು ಪಕ್ಷ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀರಿ ಸರ್? ಇದರಲ್ಲಿ ಹೇಳಬೇಕು ಅಂದರೆ ಏನು, ತನು ಮನ ಇದರಿಂದ ದೇಶ ಉಳಿಬೇಕು ಅಂತ ಮೋದಿಯವರು ಪ್ರಯತ್ನ ಪಡ್ತಾವ್ರೆ, ಅವರಿಗೆ ನಮ್ಮ ಬೆಂಬಲ ಸುತ್ತಿಸೋದ್ರಿಂದ ಒಳ್ಳೇದಾಗತ್ತೆ. ಇತ್ಲಾಗಡೆ ನೋಡಿದ್ರೆ ಕಾಂಗ್ರೆಸ್ ಸರ್ಕಾರ ನೋಡಿದ್ರೆಗೇನ ಒಂದು ಕೋಮು ಸರ್ಕಾರಕ್ಕೋಸ್ಕರ ಸಪೋರ್ಟ್ ಮಾಡೋಂಗಿದೆಯನ್ನ ಹಿಂದೂಗಳನ್ನ ತುಳಿತಾ ಇದ್ದಾರೆ. ಆದ್ದರಿಂದ ನನ್ನ ಅಭಿಪ್ರಾಯದಲ್ಲಿ ಪ್ರತಿಯೊಬ್ಬ ಹಿಂದೂಗಳು ಕೂಡ ಏನು ಇದು ಮೋದಿಗೆ ಹಾಕ್ಬೇಕು ಅನ್ನೋ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಸರ್, ನಾಳೆ ಮತ ಇದು ಮಾಡೋರಿಗೆ ಒಂದು ಏನೋ ಹೇಳೋದಿದ್ರೆ ಏನು ಹೇಳ್ತೀರಾ ಅಂತ? ಏನು ವೋಟ್ ಹಾಕೋರಿಗೆ ನಾಳೆ ಎಲೆಕ್ಷನ್? ಮತ ಹಾಕೋರು ನೋಡಿ, ಅಭಿವೃದ್ಧಿ ನೋಡಿನೇ ಹಾಕಿ ಅಂತಲೇ ನಾನು ಹೇಳ್ತೀನಿ. ಹ್ಞೂ, ಅಷ್ಟೇ, ಅಭಿವೃದ್ಧಿ ಮಾಡೋರಿಗೆ ಹಾಕಿ. ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.